ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಂಗೀತಾಸ್ ಕ್ರಿಯೇಟಿವ್ ಲೈಫ್ ಸ್ಟೈಲ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ತುಂಬಾ ಇಂಟ್ರೆಸ್ಟಿಂಗ್ ವೀಡಿಯೋ. ಯಾಕೆ ಅಂತೀರಾ? ಎಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಒಂದು ಅದ್ಭುತವಾದಂತಹ ಟ್ಯಾನ್ ರಿಮೂವಲ್ ಪ್ಯಾಕ್. ಎಸ್, ಈ ಪ್ಯಾಕ್ನ ವಿಶೇಷತೆ ಏನು ಗೊತ್ತಾ ಫ್ರೆಂಡ್ಸ್? ಈ ಪ್ಯಾಕ್ ಬಂದು ಕೇವಲ ನಾವು ನಮ್ಮ ಮುಖಕ್ಕಷ್ಟೇ ಅಲ್ಲದೆ ಇದನ್ನು ಕೆಲವರಿಗೆ ಕುತ್ತಿಗೆ ಭಾಗದಲ್ಲಿ ಕಪ್ಪಾಗಿರುತ್ತೆ, ಮೊಣಕೈಯಲ್ಲಿ ಕಪ್ಪಾಗಿರುತ್ತೆ, ಕೈಗಳ ಭಾಗಗಳು ಕಪ್ಪಾಗಿರುತ್ತೆ, ಅಂದರೆ ಸನ್ ಟ್ಯಾನ್ನಿಂದ ಅನ್ಈವನ್ ಸ್ಕಿನ್ ಟೋನ್ ಆಗಿರುತ್ತೆ. ಸೊ ಅಂಥ ಸಂದರ್ಭಗಳಲ್ಲಿ ಈ ಪ್ಯಾಕ್ ಬಂದು ಒಂದು ಅದ್ಭುತವಾದಂಥ ಒಂದು ಬೆನಿಫಿಟನ್ನು ಕೊಡುತ್ತೆ ಅನ್ಈವನ್ ಸ್ಕಿನ್ ಟೋನನ್ನು ಈವನ್ ಮಾಡೋದಕ್ಕೆ. ಎಸ್ ಫ್ರೆಂಡ್ಸ್, ತುಂಬಾ ಅದ್ಭುತವಾದಂಥ ಪ್ಯಾಕ್ ಇದು. ಸೊ ಈ ಪ್ಯಾಕ್ನ ವಿಶೇಷತೆ ಏನು ಗೊತ್ತಾ ಫ್ರೆಂಡ್ಸ್? ಇದಕ್ಕೆ ನೀವು ಮಾರ್ಕೆಟಿಂದ ಯಾವ ವಸ್ತುವನ್ನು ತರಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಈ ಪ್ಯಾಕನ್ನು ತಯಾರು ಮಾಡ್ಬೋದು. ಎಸ್. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಖಂಡಿತವಾಗಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕೆಳಗೆ ಕೊಟ್ಟಿರುವ ರೆಡ್ ಕಲರ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅದರ ಪಕ್ಕದಲ್ಲಿ ಕೊಟ್ಟಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನೀವೇನಾದರೂ ಪ್ರೆಸ್ ಮಾಡಲಿಲ್ಲ ಅನ್ನೋದಾದರೆ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗಲ್ಲ, ಮತ್ತಿದು ಉಚಿತವಾಗಿ. ಸೊ ಬನ್ನಿ ಫ್ರೆಂಡ್ಸ್, ವೀಡಿಯೋನ ಶುರು ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಈ ಪ್ಯಾಕ್ ಮಾಡೋದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಸೊ ಮೊದಲನೇದಾಗಿ ನಾನಿಲ್ಲಿ ತೊಗೊಂಡಿದ್ದೀನಿ 2 ಚಮಚದಷ್ಟು ಮೊಸರು, ಸ್ವಲ್ಪ ಹುಳಿ ಬಂದಿರೋ ಮೊಸರಾದರೂ ಚೆನ್ನಾಗಿರುತ್ತೆ. ನೆಕ್ಸ್ಟು ಲೆಮನ್ ಜ್ಯೂಸ್, ಇದೊಂದು 1/4 ಚಮಚದಷ್ಟು ನಾನು ಹಾಕ್ಕೊಳ್ತೀನಿ. ಆಮೇಲೆ 1/2 ಟೊಮೆಟೊ. ಸೊ ನೀವು ಈ ಥರ 1/2 ಟೊಮೆಟೊನೇ ತೊಗೊಬೇಕು, ಸ್ವಲ್ಪ ಹಣ್ಣಾಗಿರೋ ಟೊಮೆಟೊ ಆದರೆ ಜ್ಯೂಸ್ ಚೆನ್ನಾಗಿ ಬರುತ್ತೆ. ಆಮೇಲೆ 1/4 ಚಮಚದಷ್ಟು ಅರಿಶಿನದ ಪುಡಿ, ಮತ್ತಿದು ಜೇನುತುಪ್ಪ. ಸೊ ನಾನಿವಾಗ ಮೊಸರಿಗೆ ಒಂದು 1/4 ಚಮಚದಷ್ಟು ಲೆಮನ್ ಜ್ಯೂಸ್ನ ಹಾಕ್ಕೊತೀನಿ. ಸೊ ನೋಡಿ, ಇಷ್ಟು ಲೆಮನ್ ಜ್ಯೂಸ್ ಹಾಕಿದ್ರೆ ಸಾಕು. ಆಮೇಲೆ ಇದಕ್ಕೆ 1/4 ಚಮಚದಷ್ಟು ಅರಿಶಿನದ ಪುಡಿ, ಅದಷ್ಟು ನೀವು ನ್ಯಾಚುರಲ್ ಆಗಿರುವಂಥ ಅರಿಶಿನದ ಪುಡಿಯನ್ನೇ ತೊಗೊಳ್ಳಿ, ಅದು ಇನ್ನೂ ಬೆನಿಫಿಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಮೊಸರಾದರೆ ಇನ್ನೂ ಫೇಸ್ ಪ್ಯಾಕ್ ನಿಮ್ಗೆ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಒಂದು 1/4 ಚಮಚದಷ್ಟು ಜೇನುತುಪ್ಪನ ಹಾಕ್ಕೊತೀನಿ. ಸೊ ಇವಾಗ ಟೊಮೆಟೊನ 1/2 ಕಟ್ ಮಾಡಿಟ್ಕೊಂಡಿದ್ವಲ್ಲ, ಅದರದ್ದು ಸ್ವಲ್ಪ ರಸನ ಹಾಕ್ಕೊಳ್ಳೋಣ. ಮತ್ತು ಟೊಮೆಟೊನ ಹಾಗೆ ಇಟ್ಕೊಳ್ಳಿ. ಸೊ ಇವಾಗ ಇವೆಲ್ಲವನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ನಮ್ಮ ಪ್ಯಾಕ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಇದು ಕಲರು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಸೊ ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಸೊ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕೈಗಳನ್ನು ಚೆನ್ನಾಗಿ ನೀಟಾಗಿ ತೊಳ್ಕೊಂಬಿಡಿ. ಆಮೇಲೆ 1/2 ಟೊಮೆಟೊನ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ನಮ್ಮ ಪ್ಯಾಕಲ್ಲಿ ಡಿಪ್ ಮಾಡಿಕೊಂಡು, ಸೊ ಈ ಥರ ಡಿಪ್ ಮಾಡಿ ನೋಡಿ, ಈ ಥರ ಚೆನ್ನಾಗಿ ಡಿಪ್ ಮಾಡ್ಕೊಳ್ಳಿ. ಇವಾಗ ಅದನ್ನು ನಮ್ಮ ಕೈಗಳು ಎಲ್ಲೆಲ್ಲಿ ನಮ್ಮ ಕೈ ಟ್ಯಾನ್ ಆಗಿರುತ್ತಲ್ಲ ಅಲ್ಲೆಲ್ಲ ನಾವು ಅದನ್ನು ಚೆನ್ನಾಗಿ ಅಪ್ಲೈ ಮಾಡೋಣ. ಸೊ ನೋಡಿ, ಈ ಥರ ಅಪ್ಲೈ ಮಾಡ್ಕೊಳ್ತಾ ಹೋಗಬೇಕು. ಈ ಥರ ಚೆನ್ನಾಗಿ ರಬ್ ಮಾಡ್ಕೊಳ್ತಾ ಅಪ್ಲೈ ಮಾಡ್ಕೊಳ್ತಾ ಹೋಗಿ. ನೀವು ಅಪ್ಲೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಟೊಮೆಟೊನ ಸ್ವಲ್ಪ ಸ್ವಲ್ಪನೇ ಸ್ಕ್ವೀಸ್ ಮಾಡ್ಕೊಳ್ತಾ ಹೋಗಿ, ಅದರ ರಸ ಬರ್ತಾ ಹೋಗುತ್ತೆ ನೋಡಿ. ಈ ಥರ ಅಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಕಾಣಿಸ್ತಾ ಇದೆ ಅದು. ಸೊ ನೋಡಿ, ಈ ಥರ ನಿಮ್ಮ ಕೈಗಳಿಗೆ, ಮೊಣಕೈಗೆ, ಕುತ್ತಿಗೆ ಭಾಗಕ್ಕೆ ಎಲ್ಲ ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಮೊಸರು ಬಂದು ಇಟ್ಸ್ ಅ ಫುಲ್ ಆಫ್ ಗುಡ್ ಬ್ಯಾಕ್ಟೀರಿಯಾ ಅಂತಲೇ ಹೇಳ್ಬೋದು. ಇದು ನಮ್ಮ ಫೇಸನ್ನು ನರಿಷಿಂಗ್ ಮಾಡೋದ್ರ ಮೂಲಕ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಮೊಸರಲ್ಲಿ ಪ್ರೋಟೀನ್ಗಳು, ಕ್ಯಾಲ್ಶಿಯಂ, ವೈಟಮಿನ್ ಡಿ ಇದೆಲ್ಲ ಇರೋದ್ರಿಂದ ನಮ್ಮ ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಟೋಟಲಿ ಮೊಸರು ಒಂದು ತುಂಬಾ ಒಳ್ಳೆಯದೊಂದು ನಮ್ಮ ಫೇಸ್ ವೈಟ್ನಿಂಗಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ.
ಸೊ ಲೆಮನ್ ಜ್ಯೂಸ್ ಬಂದು ಅದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಸ್ಕಿನ್ ಲೈಟ್ನಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಈ ಡಾರ್ಕ್ ಸ್ಪಾಟ್ಸ್ಗಳಿರುತ್ತವೆಲ್ಲ, ಆಕ್ನೆ ಮಾರ್ಕ್ಸ್, ಡಾರ್ಕ್ ಸ್ಪಾಟ್ಸ್, ಈ ಥರ ಡಾರ್ಕ್ ಪ್ಯಾಚಸ್, ಈ ಥರ ಇವೆಲ್ಲವುಗಳನ್ನು ಲೆಮನ್ ಜ್ಯೂಸು ಕ್ಲಿಯರ್ ಮಾಡುತ್ತೆ. ಜೇನುತುಪ್ಪ ಬಂದು ಅದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ. ಸೊ ಇದರಿಂದ ಏನು ಮಾಡುತ್ತೆ, ಪಿಂಪಲ್ ಮಾರ್ಕು ಮತ್ತು ಈ ಏಜ್ ಆಗ್ತಾ ಬಂದಂಗೆ ಒಂಥರ ಸ್ಪಾಟ್ಸ್ಗಳಾಗ್ತವಲ್ಲ ಅದೆಲ್ಲವನ್ನು ಅದು ಫೇಡ್ ಮಾಡ್ತಾ ಹೋಗುತ್ತೆ. ಸೊ ಇದರಿಂದ ಇವೆಲ್ಲವುಗಳನ್ನು ಕೂಡಿರುವಂತಹ ಈ ಪ್ಯಾಕು ತುಂಬಾ ಅದ್ಭುತವಾದಂಥ ಒಂದು ವರ್ಕ್ ಮಾಡುತ್ತೆ. ನಮ್ಮ ಈ ಟ್ಯಾನ್ ರಿಮೂವಲ್ ಆಗಲಿ ಅಥವಾ ಸ್ಕಿನ್ ಲೈಟ್ನಿಂಗಲ್ಲಾಗಲಿ ಈ ಥರ ಇದನ್ನು ತುಂಬಾ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ. ಆದರೆ ನಾವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬರಬೇಕು. ನೀವು ಇದನ್ನು ಆದಷ್ಟು ಸ್ನಾನ ಮಾಡೋದಕ್ಕೆ ಇಂಥ ಮುಂಚೆ ಅಪ್ಲೈ ಮಾಡಿಕೊಂಡು ಅದನ್ನೊಂದು 15-20 minutes ಹಾಗೆ ಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಎಲ್ಲ ಸ್ಕಿನ್ ಟೈಪ್ನವರಿಗೂ ಸೂಟೇಬಲ್ ಆಗಿರುತ್ತೆ. ಸೊ ನೋಡಿ, ಇವಾಗ ನಾನು ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದಾಗಿದೆ. ಸೊ ನೋಡಿ, ಸೊ ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಾದಮೇಲೆ ಇದನ್ನು ಒಣಗೋದಕ್ಕೆ ಬಿಟ್ಬಿಡಿ. ಒಂದು 15-20 minutes ಆದಮೇಲೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಂಬಿಡಿ. ಸೊ ನೋಡಿ ಫ್ರೆಂಡ್ಸ್, ನಾನು ನನ್ನ ಕೈಗಳನ್ನು ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ಸೊ ನನಗಂತೂ ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಇದೆ, ಸ್ಕಿನ್ ಸ್ಮೂತ್ ಆದಂಥ ಫೀಲ್ ಆಗ್ತಾ ಇದೆ, ಮತ್ತು ಸ್ಕಿನ್ ಲೈಟ್ನಿಂಗು ಆಗಿದೆ. ಸೊ ಫಸ್ಟ್ ಯೂಸಲ್ಲೇ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ನನಗಂತೂ ತುಂಬ ಖುಷಿಯಾಗಿದೆ. ನೀವು ಕೂಡ ಇದನ್ನು ಖಂಡಿತ ಟ್ರೈ ಮಾಡಿ, ನಿಮಗೂ ಕೂಡ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಸೊ ರೆಗ್ಯುಲರಾಗಿ ಇದನ್ನು ಮಾಡ್ತಾ ಬಂದರೆ ಖಂಡಿತವಾಗಲೂ ನಿಮಗೆ ಉತ್ತಮ ರಿಸಲ್ಟ್ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನು ಒಳ್ಳೊಳ್ಳೆ ವಿಡಿಯೋದ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್, ಟೇಕ್ ಕೇರ್, ಬಾಯ್.